ಶ್ರೀರಾಮಾಷ್ಟಕಂ ಭಜೆ ವಿಶೇಷಸುಂದರಂ ಸಮಸ್ತಪಾಪಖಂಡನಂ ಸ್ವಭಕ್ತಚಿತ್ತರಂಜನಂ ಸದೈವ ರಾಮಮದ್ವಯಂ. ನೋಡಲು ಅತೀ ಸುಂದರನಾದ, ನಮ್ಮೆಲ್ಲಾ ತಪ್ಪುಗಳನ್ನು ಪಾಪಗಳನ್ನು ಕ್ಷಮಿಸಿ ದಾರಿ ತೋರಿಸುವ, ತನ್ನ ಭಕ್ತರ ಮನಸ್ಸಿಗೆ ಸದಾ ನೆಮ್ಮದಿ ನೀಡುವ ಆ ಅದ್ವಿತೀಯ ಶ್ರೀರಾಮನನ್ನು ನಾನು ಭಜಿಸುತ್ತೇನೆ. ಜಟಾಕಲಾಪಶೋಭಿತಂ ಸಮಸ್ತಪಾಪನಾಶಕಂ ಸ್ವಭಕ್ತಭೀತಿಭಂಜನಂ ಭಜೇಹ ರಾಮಮದ್ವಯಂ. ಜಟೆಯನ್ನು ಧರಿಸಿ ಶೋಭಿಸುವ, ನಮ್ಮೆಲ್ಲಾ ತಪ್ಪುಗಳನ್ನು ತೊಳೆದು ಹಾಕುವ ಮತ್ತು ತನ್ನ ಭಕ್ತರ ಭಯವನ್ನು ಹೋಗಲಾಡಿಸಿ ಧೈರ್ಯ ತುಂಬುವ ಶ್ರೀರಾಮನನ್ನು ನಾನು ಭಜಿಸುತ್ತೇನೆ. ನಿಜಸ್ವರೂಪಬೋಧಕಂ ಕೃಪಾಕರಂ ಭವಾಪಹಂ ಸಮಂ ಶಿವಂ ನಿರಂಜನಂ ಭಜೇಹ ರಾಮಮದ್ವಯಂ. ನಮ್ಮ ಆತ್ಮದ ನಿಜವಾದ ಸ್ವರೂಪವನ್ನು ನಮಗೆ ಅರಿವು ಮಾಡಿಕೊಡುವವನು, ಕರುಣಾಮಯಿ ಮತ್ತು ಬದುಕಿನ ಕಷ್ಟಗಳನ್ನು ದೂರ ಮಾಡುವ ಶಾಂತ ಸ್ವರೂಪಿ ಶ್ರೀರಾಮನನ್ನು ನಾನು ಭಜಿಸುತ್ತೇನೆ. ಸದಾ ಪ್ರಪಂಚಕಲ್ಪಿತಂ ಹ್ಯನಾಮರೂಪ ವಾಸ್ತವಂ ನಿರಾಕೃತಿಂ ನಿರಾಮಯಂ ಭಜೇಹ ರಾಮಮದ್ವಯಂ. ಈ ಜಗತ್ತು ಯಾರಿಂದ ಸೃಷ್ಟಿಯಾಗಿದೆಯೋ ನಿಜವಾಗಿ ನಾಮರೂಪಗಳಿಗೆ ಮೀರಿದವನು, ಯಾವುದೇ ದೋಷಗಳಿಲ್ಲದ ಶುದ್ಧ ಸ್ವರೂಪಿ ಆ ಶ್ರೀರಾಮನನ್ನು ನಾನು ಭಜಿಸುತ್ತೇನೆ. ನಿಷ್ಪ್ರಪಂಚ ನಿರ್ವಿಕಲ್ಪ ನಿರ್ಮಲಂ ನಿರಾಮಯಂ ಚಿದೇಕರೂಪ ಸಂತತಂ ಭಜೇಹ ರಾಮಮದ್ವಯಂ. ಪ್ರಪಂಚದ ಮೋಹಗಳಿಗೂ ಮೀರಿದವನು, ಯಾವುದೇ ಗೊಂದಲವಿಲ್ಲದ ಶುದ್ಧ ಜ್ಞಾನದ ಸ್ವರೂಪನಾಗಿ ಸದಾ ಇರುವ ಆ ಶ್ರೀರಾಮನನ್ನು ನಾನು ಭಜಿಸುತ್ತೇನೆ. ಭವಾಬ್ಧಿಪೋತ ರೂಪಕಂ ಹ್ಯಶೇಷ ದೇಹ ಕಲ್ಪಿತಂ ಗುಣಾಕರಂ ಕೃಪಾಕರಂ ಭಜೇಹ ರಾಮಮದ್ವಯಂ. ಜೀವನವೆಂಬ ಸಮುದ್ರವನ್ನು ದಾಟಲು ದೋಣಿಯಂತಿರುವವನು, ಸಕಲ ಜೀವಿಗಳಲ್ಲಿಯೂ ಇರುವವನು, ಗುಣಗಳ ಆಗರವಾದ ಆ ಕರುಣಾಮಯಿ ಶ್ರೀರಾಮನನ್ನು ನಾನು ಭಜಿಸುತ್ತೇನೆ. ಮಹಾಸುವಾಕ್ಯಬೋಧಕೈರ್ವಿರಾಜಮಾನ ವಾಕ್ಪದೈಃ ಪರಂ ಚ ಬ್ರಹ್ಮವ್ಯಾಪಕಂ ಭಜೇಹ ರಾಮಮದ್ವಯಂ. ವೇದಗಳ ದೊಡ್ಡ ದೊಡ್ಡ ತತ್ವಗಳನ್ನು ಸರಳವಾಗಿ ತಿಳಿಸಿಕೊಡುವವನು, ಜಗತ್ತಿನಾದ್ಯಂತ ಎಲ್ಲೆಡೆ ವ್ಯಾಪಿಸಿರುವ ಪರಬ್ರಹ್ಮ ಸ್ವರೂಪಿ ಆ ಶ್ರೀರಾಮನನ್ನು ನಾನು ಭಜಿಸುತ್ತೇನೆ. ಶಿವಪ್ರದಂ ಸುಖಪ್ರದಂ ಭವಚ್ಛಿದಂ ಭ್ರಮಾಪಹಂ ವಿರಾಜಮಾನದೈಶಿಕಂ ಭಜೇಹ ರಾಮಮದ್ವಯಂ. ಮಂಗಳವನ್ನು ತರುವವನು, ಸುಖವನ್ನು ಕೊಡುವವನು, ಬದುಕಿನ ಗೊಂದಲಗಳನ್ನು ದೂರ ಮಾಡುವ ಗುರುಸ್ವರೂಪಿ ಆ ಶ್ರೀರಾಮನನ್ನು ನಾನು ಭಜಿಸುತ್ತೇನೆ. ರಾಮಾಷ್ಟಕಂ ಪಠತಿ ಯಃ ಸುಖದಂ ಸುಪುಣ್ಯಂ ವ್ಯಾಸೇನ ಭಾಷಿತಮಿದಂ ಶೃಣುತೆ ಮನುಷ್ಯಃ ವಿದ್ಯಾಂ ಶ್ರಿಯಂ ವಿಪುಲಸೌಖ್ಯಮನಂತಕೀರ್ತಿಂ ಸಂಪ್ರಾಪ್ಯ ದೇಹವಿಲಯೇ ಲಭತೆ ಚ ಮೋಕ್ಷಂ. ವ್ಯಾಸಮುನಿಗಳು ರಚಿಸಿದ ಈ ಪುಣ್ಯದಾಯಕ ರಾಮಾಷ್ಟಕವನ್ನು ಯಾರೇ ಪಠಿಸಿದರೂ ಅಥವಾ ಕೇಳಿದರೂ ಅವರಿಗೆ ಜೀವನದಲ್ಲಿ ವಿದ್ಯೆ, ಸಂಪತ್ತು, ಅಪಾರ ಸುಖ ಮತ್ತು ಕೀರ್ತಿ ದೊರೆಯುತ್ತದೆ. ಕೊನೆಯಲ್ಲಿ ಅವರು ಮೋಕ್ಷವನ್ನೂ ಪಡೆಯುತ್ತಾರೆ. ಇತಿ ಶ್ರೀ ವ್ಯಾಸಪ್ರೋಕ್ತ ಶ್ರೀರಾಮಾಷ್ಟಕಂ.